सूपर आगदी सो इवत नानु डैली व्लॉग्स ना माड्ता इदीनि सो निन्ने ताने नंदु डैली व्लॉग हाकिदे अंत हेळिद्रे नंगे यावे रीति तोशी बर्थडेगे पर्चेस माड्दे अंत हेळिबिट्टु सारी गौन तगोंडिद्दिद्दु नानु अंड इवत्तु शमंत के तगोळ्ळिक्के अंत हेळिबिट्टु होग्ता इद्दीवि एक्चुअली निन्ने नानु होगिद्दे इवनिंग सो हागागि ननगे मात्र तगोळ्ळिक्के आयतु टाइम आयतु इन्न तोशी बेबी बेरे बिट्टोगिद्वि अल्वा सो आट माड्तिर्ताने अंत हेळिबिट्टु बंद्वि सो इवत्तु शमंत के तगोळ्ळोण अंत हेळिबिट्टु होग्ता इद्दीनि एक्चुअली अवरिगे सूट तगोंड बंदिद्दीनि अदु ऊरल्लिदे ओके इवाग सिंपल आगि टी शर्ट एनादरू तगोळ्ळोण अंत हेळिबिट्टु होग्ता इद्दीनि सो इले नम मन हर विशाल मार्ट है सो अलग हा अदू नियर ननगंतु इले टाउन नियर आगते सो इतू टेन मिनिट्स जर्नी अस्ट सो नानु शमंत पापू हा सोशित बिटोद्रे तुम्बा अल्ताने सो कर्कता सो बनी विशाल मार्ट अल्ली तकबोदु तोरिस्तीनि आक्चुअली अल्ल तुम्बा आफर अल्वा सो अल्लिगे हा सो अल्लिंद बंद मेले नानु मत्ते वीडियो न कंटिन्यू मार्तीनि ओके फ्रेंड्स इवाग ना विशाल मार्ट के बंदी सो इंतु रिंग रोड हासन सो नमने के नियर अंत अल्वा सो तुम्बा बेगने रीच आद्वी नोड़ता नानु रक्षा तोशी एंड शमंत कूड़ा बंद सो इले नन अंतु नानु स्वल्प टॉप्स नोड़ता है एक्चुअली 15 डेज बैक ताने नानु डेली वेर अंतु तुम्बे टॉप तक नान वेर दीन अल्वा सो आ पैंट एंड टॉप कूड़ा नानी तक सो रीतली तुम्बा जो तक हे सो मत नोड़ता ओके पप्पा इन्नु एष्टु बेकु अंत केळ्ता इद्रु ओके ननगल्ल निमगे सुम्मने नोड्दे अंत हेळिबिट्टु इवाग शमंत के नोड़ अंत हेळिबिट्टु मेलगडे बंदे सो हेण्मक्कळिगे अदे ओंदु खुशी अल्वा एष्टु बट्टे इद्रु यावदाद्रू बेरे नोड्द्वि अंत हेळिद्रे इन्नोंदु तगोंबिडोण अन्नो खुशी आग्ता इरुत्ते बट ननगेनु तगोळ्ळिल्ल नानु ईगागले ननगे साकष्टु कोड्सिबिट्टिद्दारे इवरु सो हागागि इवरिगे तगोळ्ळोण अंत हेळिबिट्टु बंदे आक्चुअली इदु नन्न दुड्डल्लि तगोंता इदीनि सो बर्थडेगे नानु शमंत के कोड्सिता इरुवंतद्दु सो तुंबा जास्ति कड़मे बजेट तकोतनी नानी अंतु सूट तक सो इवग नोडु इोड़ता चना फोल्ड इटे अंतु सो तुम्बा वेरैटी कलेक्शन टी शर्ट्स बट नन के लाइक फुल स्लीव टी शर्ट्स शमंत हाकड़े तुम्बा इष्ट आगते नन के सो नोड़ता नानू तेगु तेगु यु चेना अंतु सो और कूड़ा हाफ स्लीव अस्टन पड़ोदी सो नोड़ता आक्चुअली नन के नू रेडिमेड सारी अल्वा पिंक कलर लाइट पिंक अद्के मैच आगो रीति यूत अंत नोड़ता है सो नन बैड लक इवत्तु एष्टु हुडुकिद्रू ननगे लाइट पिंक अल्ली फुल स्लीव शर्टे सिग्लिल्ल अंत हेळिद्रे टी शर्टे सिग्लिल्ल सो बट शर्ट इत्तु शर्ट अष्टु लाइक माडोदिल्ल शमंत जस्ट अवरु सिंपल आगि टी शर्ट बेकु अंत इष्ट पड्तारे सो हागागि नानंतु सर्च माड्ताने इद्दे ननगे फाइनली सिग्ले इल्ल बेरे कलर्स अवेलेबल इत्तु इल्ली सो नोडि पिंक अल्ले नोड्ता इदीनि नानु बट इदु कूड मैच आग्ता इरलिल्ल नन्न सारिगे सो हुडुकता इद्दे ओके फाइनली शमंत मत्ते पापू एल्लो होगिबिट्टिदारे अंत हेळिद्रे एनु तगोंबरक होगिदारे नानु ई फ्लोर नल्ली इद्दे अवरु सिग्ले इल्ल ननगे एल्लो होगिद्रु अंत गोत्तिल्ल नावंतु विशाल मार्ट कोद्वि अंत अंद्रे यारेल्ल एल्लेल्ल इर्तीवि अंतने गोत्तागोदिल्ल ओके इल्ली नीवु नोड्ता इरबहुदु नन्न तोशी बेबिगे शूस तगोंबरक होगिदारे शमंत ननगे गोत्ते आगलिल्ल तोशीनु कर्कोंडु होगिदारे सो फाइनली पप्पन सेलेक्शन इदु तगोंड बंदिदारे नोडि ओंदु नालकैदु जोते तन्न कोट्रु ओके पापुगे तगो अदाद मेले ननगे तगोळ्ळि अंत अंत हेळिबिट्टु सो ननगे आग्ले शमंत के सेलेक्ट माडि अल्लि इट्टि बंदिद्दे इवाग तोशी बेबिगे शूस वेर माड्ता इदीनि फस्ट टाइम अवन शूस आग्ता इरोदु तोशी आराम से आप तक की बोल कुला इधर ले अलवा ब्लू
ಸೊ ಫ್ರೆಂಡ್ಸ್ ಇಲ್ಲಿ ನೋಡಿದ್ರಿ ಅಲ್ವಾ, ತೌಷಿತ್ಗೆ ಶೂಸ್ ವೇರ್ ಮಾಡಿಸ್ತಾ ಇದ್ವಿ. ಅಂಡ್ ಇಲ್ಲಿ ಮಕ್ಕಳಿಗೆ ಆಟ ಆಡ್ಲಿಕ್ಕಂತೂ ಎಲ್ಲಾ ತರದ್ದು ಆಟ ಸಾಮಾನು ಇತ್ತು ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಚೇರ್ ನ ತೌಷಿ ಇಟ್ಕೊಂಡು ಹಿಂಗ್ ದೂಗ್ತಾ ಇದ್ದ. ಈಗ ಆಲ್ರೆಡಿ ಅವನ್ಗೆ ವಾಕರ್ ಎಲ್ಲ ತಗೊಂಡ್ ಬಂದಿದೀವಿ ಮನೇಲಿದೆ, ಬಟ್ ಅವ್ರ ಪಪ್ಪ ತಗೋ ತಗೋ ಅಂತ ಹೇಳ್ಬಿಟ್ಟು ನನ್ಗೆ ಹಿಂಸೆ ಮಾಡ್ತಾ ಇದ್ರು. ಸುಮ್ನೆ ಮನೇಲಿ ಇದ್ದಾಗ ಮತ್ತೆ ಮತ್ತೆ ಯಾಕೆ ಇನ್ವೆಸ್ಟ್ ಮಾಡ್ಬೇಕಲ್ವಾ, ಸೊ ನಾನು ಬೇಡ ಅಂತಿದ್ದೆ. ಅಲ್ಲೇ ನೋಡಿ ಹೇಗ್ ನಡೀತಾ ಇದೆ, ನನ್ ಮುದ್ದು ಹೆಜ್ಜೆ ಆಗ್ತಾ ಇದೆ. ಈ ತರ ಏನಾದ್ರೂ ಸಿಕ್ಕಿದ್ರೆ ಸಾಕು, ಇಟ್ಕೊಂಡು ಗ್ರಿಪ್ ಅಲ್ಲಿ ಹೋಗ್ತಾನೆ ಅವನು. ಅಂಡ್ ಈ ಡಾಲ್ ನ ತಗೋ ಅಂತ ಹೇಳ್ಬಿಟ್ಟು ತುಂಬಾ ಹಿಂಸೆ ಮಾಡ್ತಾ ಇದ್ರು. ಈಗ ಆಗ್ಲೇ ಬರ್ಡೇಗೆ ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ತಗೊಂಡ್ ಬಂದಿದೀನಿ, ಸೊ ಆದ್ರೂ ತಗೋ ಅಂತ ಹೇಳ್ತಾ ಇದ್ರು. ಇಲ್ಲಿ ನೋಡಿ ತೋಷಿ ಬೇಬಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಇವಾಗ ನಾವು ವಿಶಾಲ್ ಮಾರ್ಟ್ ಇಂದ ಬಂದ್ವಿ. ಸೊ ಇವಾಗ ಏನೇನೆಲ್ಲ ತಗೊಂಡ್ ಬಂದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಇದು ಶಮಂತ್ಗೆ ಅಂತ ಹೇಳ್ಬಿಟ್ಟು ಒಂದು ಟೀ ಶರ್ಟ್ ತಗೊಂಡೆ. ಬ್ಲಾಕ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಅನ್ನಿಸ್ತು ನನಗೆ ಕ್ವಾಲಿಟಿ ಕೂಡ. ಅಂಡ್ ಫುಲ್ ಸ್ಲೀವ್ ಇರುವಂತದ್ದು. ಅಂಡ್ ಇದು ಕಾಲರ್ ರೌಂಡ್ ನೆಕ್ ಇದೆ, ಸೊ ಕಾಲರ್ ಬಂದಿಲ್ಲ, ರೌಂಡ್ ನೆಕ್ ಇರುವಂತದ್ದೇ ತಗೊಂಡೆ. ನನ್ಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅಲ್ಲಿ ಯೆಲ್ಲೋ ಕಲರ್ ಒಂದು ಟೀ ಶರ್ಟ್ ಲಾಸ್ಟ್ ಟೈಮ್ ತಗೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ಮತ್ತೆ ಇದೇ ರೀತಿನಲ್ಲಿ ಟೀ ಶರ್ಟ್ ಗಳನ್ನ ತಗೊಂಡೆ. ತೋಷಿ ಬೇಬಿ ನೋಡಿ ಸೌಂಡ್ ಮಾಡ್ತಿದ್ದಾನೆ. ಇನ್ನೊಂದು ಪಪ್ಪಂಗ್ ಇನ್ನೊಂದು ತಗೊಳ್ವಾ ತೋಷಿ? ಓಕೆ ನೋಡಿ ಯಾವ ತರ ಇದೆ. ಇದು ಬಂದು ನಮ್ಗೆ ಕ್ರೀಮ್ ಕಲರ್ ನಲ್ಲಿ ತಗೊಂಡಿದ್ದು. ಸೊ ನಮ್ಗೆ ಪಿಂಕ್ ಕಲರ್ ಬೇಕಾಗಿತ್ತು, ಬಟ್ ಪಿಂಕ್ ಕಲರ್ ಇರ್ಲಿಲ್ಲ ಈ ಸಲ. ಸೊ ಏನೋ ಬರ್ದಿದೆ ಇಲ್ಲಿ, ಏನ್ ಬರ್ದಿದೆ, ಕ್ಯಾಲಿಫೋರ್ನಿಯಾ ಅಂತ ಬರ್ದಿದೆ. ಸೊ ತುಂಬಾ ಅಫೋರ್ಡಬಲ್ ಆಗಿತ್ತು ಪ್ರೈಸ್ ಅಂತಾನೆ ಹೇಳ್ಬೋದು. ಜಸ್ಟ್ ಇದಕ್ಕೆ 300 ರುಪೀಸ್ ನಾನು ಕೊಟ್ಟಿದ್ದೆ ಅಷ್ಟೇನೆ. ಸೊ ಇದು 300, ಅದು 300. ಸೊ ಸಿಂಪಲ್ ಆಗಿ ಚೆನ್ನಾಗಿರುತ್ತೆ ಅಲ್ವಾ ಟೀ ಶರ್ಟ್ ಅಂತ ಅನ್ನಿಸ್ತು, ಹಾಗಾಗಿ ತಗೊಂಡೆ. ಅಂಡ್ ನನ್ಗೆ ಮ್ಯಾಚಿಂಗ್ ಪಿಂಕ್ ಕಲರ್ ಸಿಕ್ಕಿದ್ರೆ ಇನ್ನೂ ಕೂಡ ಖುಷಿ ಆಗ್ತಿತ್ತು. ಸಿಂಪಲ್ ಆಗಿ ಟೀ ಶರ್ಟ್ ಅವ್ರು ಇಷ್ಟಪಡ್ತಾರೆ. ಸೊ ನನ್ನ ಡ್ರೆಸ್ ಕೂಡ ಪಿಂಕ್ ಕಲರ್ ಇತ್ತಲ್ವಾ ಸ್ಯಾರಿ, ಸೊ ಹಾಗಾಗಿ ಇಬ್ರದು ಮ್ಯಾಚ್ ಆಗ್ತಾ ಇತ್ತು. ಪರವಾಗಿಲ್ಲ, ಈಗ ತೋಷಿತ್ ಮತ್ತೆ ಅವ್ರ ಪಪ್ಪಂದು ಮ್ಯಾಚ್ ಆಗತ್ತೆ. ಆಕ್ಚುಲಿ ಅವ್ರಿಗೆ ಸ್ಯೂಟ್ ತಗೊಂಡಿರೋದಲ್ವಾ, ಸೊ ಅವಂದು ಕೂಡ ಕಾಫಿ ಕಲರ್ ಸ್ಯೂಟ್ ಇದೆ, ಅವ್ರ ಪಪ್ಪಂದು ಕೂಡ ಅದೇ ಕಲರ್ ಇದೆ, ನನ್ನ ಮಾತ್ರ ಡಿಫ್ರೆಂಟ್ ಆಗಿದೆ. ಅಂಡ್ ರಕ್ಷಾ ನಾನು ಮ್ಯಾಚ್ ಮಾಡ್ಕೊಂಡಿದೀವಿ. ಸೊ ನನ್ ಬರ್ಡೇ ದಿನ ತೋರಿಸ್ತೀನಿ ಯಾವ ರೀತಿ ಇದೆ ಅವಳ ಡ್ರೆಸ್, ತೋಷಿ ಡ್ರೆಸ್ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ನಾನು ಶಮಂತ್ಗೆ ತಗೊಂಡಿದ್ದು. ಅಂಡ್ ಇನ್ನೇನ್ ತಗೊಂಡೆ ಗೊತ್ತಾ, ಬಾ ತೋಷಿ ಬಾ. ಸೊ ಇದೊಂದು ತೋಷಕ್ಕೆ ಊಟ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡೆ. ಎಲ್ಲ ಗಲೀಜ್ ಮಾಡ್ಕೊತಾನೆ ಬಟ್ಟೆ ಎಲ್ಲ ಅಂತ ಹೇಳ್ಬಿಟ್ಟು ತಗೊಂಡೆ. ಇದು ತುಂಬಾ ಕಡಿಮೆ, ಸೊ ಜಸ್ಟ್ 25 ರುಪೀಸ್ ಅಷ್ಟೇನೆ ಇದು. ಎಸ್, 25 ರುಪೀಸ್ ಅಷ್ಟೇನೆ. ದೆನ್ ತೋಷಿತ್ಗೆ ಶೂಸ್ ತಗೊಂಡಿದೀನಿ, ಫಸ್ಟ್ ಟೈಮ್ ಶೂಸ್ ತಗೊಂಡಿರೋದು, ಹೇಗ್ ನಡೀತಾನೋ ಗೊತ್ತಿಲ್ಲ. ತೋಷಿ ನೀನ್ ಶೂಸ್ ತಗೊಂಡ್ ಬಾ, ಮನೆ ಶೂಸ್ ತಗೊಂಡ್ ಬಾ ಚಿನ್ನಮ್ಮ, ಅದ ಎತ್ಕೊಂಬಾ. ತೋಷಿ ತೋಷಿ ಬರ್ತಾ ಇಲ್ಲ ಇವತ್ ವಿಡಿಯೋಗೆ ಯಾಕೋ. ಈಗ ತೋಷಿತ್ಗೆ ಶೂಸ್ ತಗೊಂಡ್ ಬಂದಿದೀವಲ್ಲ ಮಗ್ನೆ, ನೀನ್ ಶೂಸ್ ತೋರ್ಸು. ನಾ ತೋಷಿತ್ಗೆ ಶೂ ಎಷ್ಟ್ ಚೆನ್ನಾಗಿದೆ, ಫಸ್ಟ್ ಟೈಮ್ ನನ್ ಬಂಗಾರಿಗೆ ಶೂಸ್ ತಗೊಂಡಿರೋದು ಅಲ್ಲಮ್ಮ. ಅವ್ರ ಪಪ್ಪ ನಾನ್ ಮರ್ತೇ ಇದೀನಿ ಅವ್ನಿಗೆ ಶೂಸ್ ಬೇಕು ಅನ್ನೋದೇ, ಯಾಕಂದ್ರೆ ಜಸ್ಟ್ ಸಾಕ್ಸ್ ಹಾಕ್ತಾ ಇದ್ದಿದ್ದಲ್ವಾ ಅವ್ನ್ಗೆ ನಾನು. ಸೊ ಶೂಸ್ ಬೇಕು ಅನ್ನೋದೇ ನನಗ್ ಮರ್ತೋಗಿತ್ತು. ಸೊ ನಾನ್ ಎಲ್ಲೋದ್ರಪ್ಪ ಶಮಂತ್ ಮತ್ತೆ ರಕ್ಷಾ ವಿಶಾಲ್ ಭಟ್ ಅಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ವಲ್ಲ ಅಂತೀನಿ. ಸೊ ಅವ್ರ ಪಪ್ಪ ತಗೊಂಡ್ಬಿಟ್ರು. ಸೊ ನಾನ್ ಡೈಲಿ ಸಾಕ್ಸ್ ನ ವೇರ್ ಮಾಡ್ತಾ ಇದ್ದೆ ಅಲ್ವಾ ಅವ್ನ್ಗೆ, ಹಾಗಾಗಿ ನಾನ್ ಮರ್ತ್ಕೊಂಡ್ಬಿಟ್ಟಿದ್ದೆ. ಸೊ ಫೈನಲಿ ಶೂಸ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ, ತುಂಬಾ ಇಷ್ಟ ಆಯ್ತು. ಅಂಡ್ ನನ್ ತೋಷಿ ಬೇಬಿ ಕಾಲ್ಗೆ ಆಗುತ್ತೆ, ಸ್ವಲ್ಪ ಲೂಸ್ ಆಗುತ್ತೆ. ಸೊ ನಾನ್ ಸ್ವಲ್ಪ ದೊಡ್ಡ ಸೈಜ್ ನಲ್ಲೇ ತಗೊಂಡೆ, ಇವಾಗ ಮಾತ್ರ ಹಾಕಿ ಎತ್ತರೆ ಸರಿಯಾಗಲ್ಲ ಅಂತ ಅನ್ಬಿಟ್ಟು ಅಲ್ಲ ಮಗ್ನೆ. ಅಂಡ್ ಇದಕ್ಕೆ 299 ರುಪೀಸ್, 300 ರುಪೀಸ್ ಕೊಟ್ವಿ ಈ ಶೂಸ್ಗೆ. ತುಂಬಾ ಚೆನ್ನಾಗಿದೆ, ಬ್ಲೂ ಕಲರ್ ನಲ್ಲಿ ಇದೆ. ಏನು ನಿಂದ ಇದು? ಅಂಡ್ ಇದು ಬಂದು ನಿನ್ನೆ ಆಲ್ರೆಡಿ ನಾನು ತೋರಿಸಿದ್ದೆ ಅಲ್ವಾ, ನನಗೆ ಯಾವ ರೀತಿ ತಗೊಂಡೆ ಅಂತ ಹೇಳ್ಬಿಟ್ಟು ನಾನು ವೇರ್ ಮಾಡಿನೇ ತೋರಿಸಿದ್ದೆ. ಅಂಡ್ ಕೆಲವೊಬ್ರು ಇದಕ್ಕೆ ಪ್ರೈಸ್ ಎಷ್ಟಾಗತ್ತೆ ಅನಿತ ಅಂತ ಕೂಡ ಕೇಳ್ತಾ ಇದ್ರಿ ನಂದು ಸಾರಿ ರೆಡಿಮೇಡ್ ಸಾರಿಗೆ. ಸೊ ಇದಕ್ಕೆ ಪ್ರೈಸ್ ಬಂದು ಹೇಳ್ತೀನಿ, ಇಲ್ಲೇ ಬಿಲ್ ಇದೆ. ಸೊ ಇಲ್ಲಿ ನೀಟಾಗಿ ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ನಂದು, ಪಿಂಕ್ ಕಲರ್ ಬ್ಲೌಸ್. ಸೊ ಸಖತ್ತಾಗಿದೆ, ಫುಲ್ ಸ್ಟೋನ್ ವರ್ಕ್ ಇದೆ, ನಂಗಂತೂ ಸಖತ್ ಇಷ್ಟ ಆಯ್ತು. ಅಂಡ್ ಇಲ್ಲಿ ನೆಕ್ ನೋಡ್ತಾ ಇರ್ಬೋದು ಯಾವ ರೀತಿ ಬ್ಯಾಕ್ ಅಂಡ್ ಫ್ರಂಟ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಲ್ವಾ, ನಾವೇ ಸ್ಟಿಚ್ ಮಾಡಿಸ್ತೀವಿ ಅಂದ್ರೂ ಕೂಡ ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡೋದಿಲ್ಲ. ನನಗಂತೂ ತುಂಬಾ ಇಷ್ಟ ಆಯ್ತು, ಹಾಗಾಗಿ ತಗೊಂಡಿದ್ದು. ಅಂಡ್ ಇದಕ್ಕೆ ಇನ್ನೇನ್ ಬೆಲ್ಟ್ ಬಂದಿದೆ, ಇದಕ್ಕೆ ನಾನು ವೇರ್ ಮಾಡಿದ್ದೆ ಅನ್ಸುತ್ತೆ ನೆನ್ನೆ ನೋಡಿ. ಬೆಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ, ಸೊ ನೀಟ್ ಆಗಿ ಮ್ಯಾಚ್ ಆಗೋ ರೀತಿನಲ್ಲೇ ಕೊಟ್ಟಿದ್ದಾರೆ. ನನ್ಗೆ ಈ ರೀತಿ ರೆಡಿಮೇಡ್ ಸ್ಯಾರಿಗಳು ತುಂಬಾ ಇಷ್ಟ ಆಗುತ್ತೆ. ಸೊ ಇನ್ ಮುಂದೆನೂ ಇದೇ ರೀತಿ ಪರ್ಚೇಸ್ ಮಾಡ ಅನ್ಕೊಂಡಿದ್ದೀನಿ. ಮಾಮೂಲಿ ನಾರ್ಮಲ್ ಸ್ಯಾರೀಸ್ ನನ್ನ ಹತ್ರ ತುಂಬಾನೇ ಇದೆ,
ರೀತಿ ತುಂಬಾ ಕಡಿಮೆ ಇದ್ದಿದ್ದು ಇವಾಗ ತುಂಬಾ ಇಷ್ಟ ಆಗ್ತಾ ಇದೆ ಹಾಗಾಗಿ ಇದನ್ನೇ ತಗೊಂಡೆ ಬೆಲ್ಟ್ ಅಂಡ್ ಮತ್ತೆ ಇನ್ನೊಂದು ಏನು ಗೊತ್ತಾ ನಾವು ದಪ್ಪ ಇದೀವಿ ಯಾಕಪ್ಪ ಹೋಗ್ತೀಯಾ ಮಮ್ಮಿ ಹತ್ರ ಹೋಗ್ತೀಯಾ ಅಲ್ಲಿ ಹೋಗು ಅಂಡ್ ಇನ್ನೊಂದು ಏನು ಗೊತ್ತಾ ನಾವು ದಪ್ಪ ಇದೀವಿ ಸಣ್ಣ ಇದೀವಿ ನಮಗೆ ಆಗುತ್ತೆ ಇಲ್ವೋ ಅಂತ ಅನ್ಕೊಳ್ಳೋ ಹಾಗೆ ಇಲ್ಲ ಈ ತರ 1 ಮಿನಿಟ್ ಸ್ಯಾರಿನ ಸೋ ನೀವು ಎಷ್ಟೇ ದಪ್ಪ ಇದ್ರೂ ಕೂಡ ಈಗ ನಾನು ತಂದಿರೋ ಸೈಜ್ ಕೂಡ ಆಗುತ್ತೆ ಬಿಕಾಸ್ ಇದಿದೆಯಲ್ವಾ ಕೆಳಗಡೆ ನಮಗೆ ಸ್ಯಾರಿ ಬರುತ್ತೆ ಅಲ್ವಾ ಇದು ನೋಡಿ ಈ ಸ್ಯಾರಿ ನಮಗೆ ಇಲ್ಲಿ ಈ ತರ ಹುಕ್ಗಳನ್ನ ಕೊಟ್ಟಿರ್ತಾರೆ ಅಡ್ಜಸ್ಟೇಬಲ್ ಇದು ಇಷ್ಟು ದೊಡ್ಡವರು ಕೂಡ ಹಾಕೋಬಹುದು ಇದು ನೋಡಿ ಇಷ್ಟು ದಪ್ಪ ಯಾರು ಇರ್ತಾರೆ ಇಷ್ಟು ದಪ್ಪ ಇದ್ರೂ ಕೂಡ ಹಾಕಬಹುದು ನಾನು ಮೇಬಿ ಇದನ್ನ 2 ರೌಂಡ್ ಸುತ್ತಿದೀನಿ ಸೋ 2 ರೌಂಡ್ ಸುತ್ತಕೊಂಡು ಹುಕ್ ಕೂಡ ಹಾಕೋಬಹುದು ಹಾಗಾಗಿ ನೀವು ಎಷ್ಟೇ ದಪ್ಪ ಇದ್ರೂ ಕೂಡ ಈ ರೀತಿ ಸಾರಿಗಳನ್ನ ವೇರ್ ಮಾಡಬಹುದು ಅಂಡ್ 1 ಮಿನಿಟ್ ಸಾರಿ ಅಂತ ಇದಕ್ಕೆ ಅನ್ಸುತ್ತೆ ಹೇಳೋದು ಜಸ್ಟ್ 1 ಮಿನಿಟ್ ಕೂಡ ಆಗೋದಿಲ್ಲ ಇದನ್ನ ವೇರ್ ಮಾಡ್ಬಿಟ್ಟು ಈ ತರ ಏನಿದು ಸೆರ್ಗ್ ಹಾಕೊಳ್ಳೋದು ಅಷ್ಟೇನೆ ಎಷ್ಟು ಚೆನ್ನಾಗಿ ಸೆರ್ಗ್ ಮಾಡಿರ್ತಾರೆ ನೋಡಿ ಅದರಲ್ಲೂ ಈ ಫ್ರಿಂಕಲ್ ಬಂದಿರೋದ್ರಿಂದ ಅಂತೂ ಇನ್ನೂ ಮಸ್ತ್ ಇದೆ ಸೋ ಇದೊಂತರ ಯುನಿಕ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು ಈ ರೀತಿನಲ್ಲಿ ಸಾರಿಗಳನ್ನ ನೋಡ್ರದೇ ಕಡಿಮೆ ಸೋ ನನಗಂತೂ ತುಂಬಾ ಲೈಕ್ ಆಗೋಯ್ತು ಅಲ್ಲಿ ನೋಡಿದ ತಕ್ಷಣ ನಾನು ನಿನ್ನೆ ಲೈಕ್ ರತ್ನಂ ಸಿಲ್ಕ್ಸ್ ನಲ್ಲಿ ವಿಡಿಯೋ ಮಾಡಿದ್ದೆ ಅಲ್ವಾ ಇದು ಹಾಕೊಂಡ ತಕ್ಷಣ ಇಷ್ಟ ಆಯ್ತು ಮೇ ಬಿ ಫೋಟೋಗೆ ಚೆನ್ನಾಗಿ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ ಬಿಕಾಸ್ ಇದು ತುಂಬಾ ಲೈಟ್ ಪಿಂಕ್ ಇರೋದಲ್ವಾ ಹಾಗಾಗಿ ಬಟ್ ರಿಯಲ್ ಆಗಿ ನೋಡೋಕಂತೂ ಎಕ್ಸ್ಟ್ರಾರ್ಡಿನರಿ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು ಸೋ ಹಾಗಾಗಿ ವೇರ್ ಮಾಡಿ ಸಾರಿ ಹಾಗಾಗಿ ತಗೊಂಡೆ ನಾನು ಓಕೆ ಈಗ ಫೈನಲಿ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ ಇಲ್ಲಿ ಎಲ್ಲೋ ಬಿಲ್ ಇದೆ ಬಿಲ್ ಏನಾಯ್ತು ತೋಶಿಮಾ ಇಲ್ಲಿ ಕೊಡು ಓಕೆ 4187 ಇದೆ ಈ ಸಾರಿಗೆ 4187 ರೂಪಾಯಿ ಇದ್ದಿದ್ದು ಬಟ್ ಡಿಸ್ಕೌಂಟ್ ಹೋಗಿ ನಮಗೆ ಇದನ್ನ 3350 ರೂಪಾಯಿ ಕೊಟ್ರು ಸೋ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಇದೇ ಕಾಸ್ಟ್ಲಿ ಇದ್ದಿದ್ದಲ್ಲಿ ಅಂಡ್ ನಿಮ್ಗೆ ಕಡಿಮೆ ರೇಟ್ ನಲ್ಲಿ ಬೇಕು ನನ್ಗೆ ಕೆಲವೊಬ್ರು ಕಮೆಂಟ್ ಕೂಡ ಮಾಡಿದ್ರಿ ಅನಿತ ಕಡಿಮೆ ರೇಟಿಗೆ ಸಿಗತ್ತಾ ಇದು ಅಂತ ಹೇಳಿದ್ರೆ ಇದಕ್ಕಿಂತ ಕಡಿಮೆ ರೇಟಿಗೆ ಇರುತ್ತಾ ಅಂತ ಹೇಳ್ಬಿಟ್ಟು ಎಸ್ ಎಕ್ಸಾಕ್ಟ್ಲಿ ಇರುತ್ತೆ ಅಲ್ಲಿ ಇದು ಮಾತ್ರ 3000 ಚಿಲ್ಲರೆ ಆಗುತ್ತೆ ಡಿಸ್ಕೌಂಟ್ ಹೋಗಿ ಮಿಕ್ಕಿದ್ದೆಲ್ಲ ನಿಮ್ಗೆ ಜಸ್ಟ್ 1950 2000 1650 ಈ ರೀತಿಯಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಅದೇನು ಅಂತ ಹೇಳಿದ್ರೆ ಈ ರೀತಿ ಫ್ರಿಂಕಲ್ಸ್ ಇರೋದಿಲ್ಲ ಬಟ್ ಪ್ಲೇನ್ ಇರುತ್ತೆ ನಂದು ಆಲ್ಮೋಸ್ಟ್ ನೀವು ಬ್ಲೂ ಕಲರ್ ಸ್ಯಾರಿ ಗೌನ್ ನೋಡೇ ಇರ್ತೀರಾ ಅನ್ಕೊಂತೀನಿ ಎಲ್ಲಾ ವಿಡಿಯೋದಲ್ಲಿ ನಂದು ಅದು ಪಿಕ್ಚರ್ ಬರುತ್ತೆ ಅಲ್ವಾ ಸೊ ಆ ರೀತಿನಲ್ಲಿ ಇತ್ತು ಬಟ್ ಅದು ನಂದು ಬ್ಲೂ ಕಲರ್ ಕೂಡ ಜಾಸ್ತಿನೇ 2500 ಅನ್ಕೊಂತೀನಿ ಬಟ್ ಇಲ್ಲಿ 1650 2000 ಒಳಗಡೆ ಕೂಡ ಸಿಗತ್ತೆ ಸೊ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ರತ್ನಂ ಸಿಲ್ಕ್ಸ್ ಅಲ್ಲಿ ನೀವು ಪರ್ಚೇಸ್ ಕೂಡ ಮಾಡಬಹುದು ಸೊ ಅಥವಾ ಇದೇ ರೀತಿ ಬೇಕು ಅಂದ್ರೂ ಕೂಡ ಅವೈಲಬಲ್ ಇರುತ್ತೆ ಅಂಡ್ ಇದು ನಿಮ್ಗೆ ಒಂದು ಸಿಂಗಲ್ ಕಲರ್ ಸಿಂಗಲ್ ಪೀಸ್ ಅಂತಾನೆ ಹೇಳ್ಬೋದು ಈ ಕಲರ್ ಬಿಟ್ರೆ ಬೇರೆ ಕಲರ್ ಇಲ್ಲ ಸೊ ಈ ತರ ಬೇಕು ಅಂದ್ರೂ ಕೂಡ ತಗೋಬಹುದು ನನ್ಗೊಂದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸೊ ಇವತ್ತಿನ ಒಂದು ನನ್ನ ಡ್ರೆಸ್ ಮೆಟೀರಿಯಲ್ ಈ ತರ ಇತ್ತು ಸೊ ನಾನು ತೋಶಿಗೆ ರಕ್ಷಂಗೆ ಯಾವ ರೀತಿ ತಗೊಂಡೆ ಅಂತ ಹೇಳ್ಬಿಟ್ಟು ಊರ್ಗೆ ಹೋದಾಗ ತೋರಿಸ್ತೀನಿ ಬಿಕಾಸ್ ಅಲ್ಲಿದೆ ಅವ್ರದ್ದು ಸೊ ಇವಾಗ ಹಾಸನಲ್ಲೇ ಇರೋದಲ್ವಾ ಸೊ ಹಾಗಾಗಿ ಇಷ್ಟನ ತೋರಿಸಿದೀನಿ ಸೊ ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ ಪ್ರತಿದಿನ ಹೇಳ್ತಾನೆ ಇರ್ತೀನಿ ಇವತ್ತಿನ ಒಂದು ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ರೆ ಅಥವಾ ಹೊಸದಾಗಿ ನನ್ನ ಚಾನಲ್ನ ಯಾರಾದರೂ ನೋಡ್ತಾ ಇದ್ರೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸೊ ನಾನು ನಿಮಗೆ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್ ಲವ್ ಯು ಆಲ್.